ನಗರಸಭೆಯಲ್ಲಿ ದಿನದಲ್ಲಿ ಪೌರ ಕಾರ್ಮಿಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಶಿವಕುಮಾರ್ ಅನ್ನೋರು ಅವರಿಗೆ ಆರೋಗ್ಯ ನಿರೀಕ್ಷಕರಾದ ನವಾಜ್ ಅಹಮದ್ ಅನ್ನೋರು ಪೌರ ಆಯುಕ್ತರು ತುಂಬಾ ಕಿರುಕುಳ ನೀಡ್ತಾ ಇದ್ರಂತೆ. ಅವರು ಅವರ ಕಷ್ಟಗಳನ್ನ ಅವರ ಹೆಂಡತಿ ಹತ್ರ ಪ್ರತಿದಿನ ಹೇಳ್ಕೊಂಡು ಅವ್ರು ನೋವು ತಿಂತ ಇದ್ರಂತೆ. ಇವತ್ತು ಬೆಳಿಗ್ಗೆ 5:30 ಹಾಜರಾತಿ ತಗೊಳ್ಳೋ ಸಮಯದಲ್ಲಿ ನಮ್ಮ ಸಂಗೀರ ಹತ್ರ ಬಂದು ಶಿವಕುಮಾರ್ ಅನ್ನೋರು ನಮ್ಗೆ ಕೂಲಂಕುಷವಾಗಿ ಹೇಳಿದ್ರು, ನನಗೆ 2 ತಿಂಗಳಿಂದ ಟಾರ್ಚರ್ ಕೊಟ್ಟು ಹೆಲ್ತ್ ಇನ್ಸ್ಪೆಕ್ಟರ್ ಕಮಿಷನರ್ ನನಗೆ ಹಾಜರಾತಿ ನೀಡ್ತಾ ಇಲ್ಲ, ಕೆಲಸ ಮಾಡಿಸ್ಕೊಂಡು ನನಗೆ ಹಾಜರಾತಿ ನೀಡಿದ ಸಂಬಳ ಕೊಡ್ತಾ ಇಲ್ಲ, ಅದರಿಂದ ನನಗೆ ಕುಟುಂಬ ಸಾಗಿಸೋದಕ್ಕೆ ತುಂಬಾ ಕಷ್ಟ ಆಗೈತೆ, ನಮಗೆ ಸಾಲದವರು ಬಂದು ನನ್ನ ಮನೆ ಹತ್ರ ನನಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ, ಟಾರ್ಚರ್ ಕೊಡ್ತಾ ಇದ್ರೆ, ನೀವೆಲ್ಲ ನನಗೆ ನ್ಯಾಯ ಒದಗಿಸ್ಬೇಕು ಅಂದಾಗ ನಾವೆಲ್ಲ ಹೋಗಿದ್ದ ಸಂಘದವರು ಕಮಿಷನರ್ನ ಹೆಲ್ತ್ ಇನ್ಸ್ಪೆಕ್ಟರ್ ಮಾತಾಡಿದಾಗ ಇಲ್ಲ ಅವ್ನು ಕೆಲಸ ಮಾಡ್ತಾ ಇಲ್ಲ ನಾನು ತಗೊಳಕ್ ಬರೋದಿಲ್ಲ ಅಂದ್ರು. ಅದೇ ರೀತಿ ಬಂದು ಆಮೇಲೆ ಶಿವಕುಮಾರ್ ಕರೆದು ನಾವು ಕೇಳಿದಾಗ ಇಲ್ಲ ನಮ್ಮ ಡಿಎಂಎ ಮೇಡಮ್ಗೆ, ಎಸ್ಪಿ ಸಾಹೇಬ್ಗೆ, ಡಿಸಿ ಸಾಹೇಬ್ರಿಗೆ, ಪಿಡಿ ಮೇಡಮ್ಗೆ, ಕಮಿಷನರ್ಗೆ ಮನವಿ ಪತ್ರಗಳು ಕೊಟ್ಟಿದ್ದೀನಿ, ಅವೆಲ್ಲ ದಾಖಲೆಗಳು ನನ್ನ ಹೆಂಡತಿ ಹತ್ರ ಐತೆ, ಬೇಕಾದ್ರೆ ಕೇಳಿದ್ರೆ ನನ್ಗೆ ತುಂಬಾ ಟಾರ್ಚರ್ ಕೊಡ್ತಾ ಅವ್ರ ಅಂತ ಹೇಳಿದ್ರು. ಇವತ್ತು ಮಧ್ಯಾಹ್ನ ಕೂಡ ಬಂದು ಆತ್ಮೀಯ ನಮ್ಮ ಹತ್ರ ಅವ್ರ ಅಳಿವು ತೋಡ್ಕೊಂಡ್ರು. ಅದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಕಮಿಷನರ್ ಮಾತಾಡಿದಾಗ ನಾನೇ ಇವಾಗ ಮಾತಾಡಕ್ಕಾಗಲ್ಲ, ನಾಳೆ ಬೆಳಿಗ್ಗೆ 5:00 ಮಾತಾಡ್ತೀನಿ ಅಂತ ಹೊರಟು ಬಿಟ್ರು. ಆದ್ರೆ ನಾವು ನಮ್ ಕೆಲಸ ಮುಗಿಸ್ಕೊಂಡು ನಮ್ಮ ಮನೆಗೆ ನಾವು ಹೋಗಿದ್ರೆ ಏಕಾಗಿ ಇವತ್ತು ಸಂಜೆ ದೂರವಾಣಿ ಮುಖಾಂತರ ನಿಮ್ಮ ಪೌರ ಕಾರ್ಮಿಕ ಶಿವಕುಮಾರ್ ಅನ್ನೋನು ಸಂಜೆ 4 ಗಂಟೆಯಲ್ಲಿ ಇಲ್ಲಿ ಮದ್ದು ಕುಡಿದಿದ್ದಾನೆ, ಇಲ್ಲಿ ಬಿದ್ದೋಗಿದ್ದಾನೆ, ಹೆಸರು ತಗೊಂಡ್ಬಂದಿದ್ದಾರೆ ಅಂತ ಹೇಳಿದಾಗ ನಾವೆಲ್ಲ ಸಂಘದವರು ಗಾಬರಿ ಬಿದ್ದು ನಾವೆಲ್ಲರೂ ಬಂದ್ರಿ, ಬಂದಿದ್ದೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು, ಅವ್ರನ್ನ ಐಸಿಯಲ್ಲಿ ಹಾಕಿದ್ರು, SLR ಹಾಸ್ಪಿಟಲ್ ಐಸಿಯಲ್ಲಿ ಹಾಕಿದ್ದಾರೆ. ಎಲ್ಲಾ ಪೌರ ಕಾರ್ಮಿಕರು ಇವಾಗ ನಾವು ಬಂದಿದ್ದೆ ಅವರ ಯೋಗಕ್ಷೇಮ ವಿಚಾರಿಸುವ ಸಮಯದಲ್ಲಿ ಇವಾಗ ನಿಮ್ಮ ಮುಖಾಂತರನೇ ಅವರು ನೀವು ನೋಡಿದ್ರಿ, ದಯವಿಟ್ಟು ಇವತ್ತು ನಮ್ಗೆ ನ್ಯಾಯ ದೊರಕಬೇಕು ಅಂತ ನಾವು ಕೇಳ್ಕೊಳ್ಳೋದಿಷ್ಟೇ. ಏನ್ ನಮ್ಮ ಪೌರ ಕಾರ್ಮಿಕ ವಿಷ ಕೊಡ್ತಿದ್ದಾನ ಅವನು ಬದುಕಬೇಕು, ಅವನು ವೈದ್ಯ ಹೆಚ್ಚು ಏನಾಯ್ತೋ ನಮ್ಮ ನಗರಸಭೆ ಬಳಸಬೇಕು, ಅವ್ನಿಗೆ ಏನು ಹೆಚ್ಚು ಕಮ್ಮಿ ಆಗಬಾರ್ದು, ಅವ್ನಿಗೆ ಏನು ಹೆಚ್ಚು ಕಮ್ಮಿ ಆದಲ್ಲಿ ನೇರ ಹೊಣೆ ಕಮಿಷನರ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ತಾರೆ. ನಮ್ಮ ಲೋಕಲ್ ನ್ಯಾಯ ಸಿಗಬೇಕು ಅಂತ ಇವತ್ತೆಲ್ಲ ಪೌರ ಕಾರ್ಮಿಕರು ಇದ್ದೀರಿ. ಇನ್ನ ಮುಂದಿನ ಹೆಚ್ಚಿನ ವೈದ್ಯಕೀಯಕ್ಕೆ ಬೆಂಗಳೂರು ಕಳಿಸ್ಬೇಕು ಅಂತ ಹೇಳ್ತಾ ಅವ್ರೆ, ವೈದ್ಯರನ್ನು ಭೇಟಿ ಮಾಡಕ್ ಹೋಗ್ತಾ ಇದ್ದೀರಿ, ಅವ್ರನ್ನ ಭೇಟಿ ಮಾಡೋರೆಲ್ಲ ಬೆಂಗಳೂರು ಕರ್ಕೊಂಡು ಹೋಗ್ಬೇಕಂದ್ರೆ ವಿಕ್ಟೋರಿಯಾ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ ಎಲ್ಲ ನೌಕರರು ತೀರ್ಮಾನ ಮಾಡಿದ್ರು. ನವಾಜು ಯಾರ ಮಾತು ಶಾಸಕರು ಹೇಳಿದ್ರು ಕೇಳಲ್ಲ, ಕಮಿಷನರ್ ಹೇಳಿದ್ರು ಕೇಳಲಾಗಿಲ್ಲ ಸರ್, ಅವರೇ ಸುಪೀರಿಯರ್ ಆಗ್ಬಿಟ್ಟಿದ್ದಾರೆ ಇಲ್ಲಿ. ಅವ್ರು ತುಂಬಾ ಟಾರ್ಚರ್ ಕೊಡ್ತಾರೆ ಸರ್, ನಾವು ಕೆಲಸ ಮಾಡಿದ್ರು ಮಾಡಿಲ್ಲ ಅಂತಾರೆ. ನಾವು ಕೆಲಸ ಮಾಡಿಲ್ಲ ಅಂದ್ರೆ ಅವರು ಕಾನೂನು ರೀತಿಯಲ್ಲಿ ಏನಿದೆ ಅದು ತಗೊಂಬೋದು ಸರ್. ಅವರು ನಾವು ಕೆಲಸ ಮಾಡ್ತಾ ಇದೀರಲ್ಲ, ಪ್ರತಿದಿನ 5:30 ರಿಂದ 2 ಗಂಟೆವರೆಗೂ ಕಸ ಬಾಚುವಂತ ಪೌರ ಕಾರ್ಮಿಕರು ನಾವು. ನಾವು ಕೇಳಿದ್ದು ಇಷ್ಟೇ ಸರ್, ನಮ್ಗೆ ಇನ್ಸೂರೆನ್ಸ್ ಕೊಡಿ, ಹೆಲ್ತ್ ಕಾರ್ಡ್ ಕೊಡಿ, ಯಾರಾದ್ರೂ ಪೌರ ಕಾರ್ಮಿಕರು ಸತ್ತಾಗ 25,000 ಕೊಡಿ, 5 ಲಕ್ಷ ಕೊಡಿ, ಡಿಸಿ ಸಾಹೇಬ್ರ ಹತ್ರ ಕಳಿಸಿದ್ರಿ, ಅದನ್ನ ಫೈಲ್ಗಳೆಲ್ಲ ಹೋಗಿದ್ದೀನಿ ಫಾಲೋ ಮಾಡಿ ನಮ್ ಕೊಡಿಸಿ ಅಂತ ಪೌರ ಕಾರ್ಮಿಕರ ದಿನಾಚರಣೆಗೆ ನಾವು ಹೋಗಿಲ್ಲ ಅಂದ್ಬಿಟ್ಟು ಒಂದೇ ಒಂದು ಕಾರಣಕ್ಕೆ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತು ನಮ್ಗೆ ಇಲ್ದಬಾರ್ದು ಟಾರ್ಚರ್ ಕೊಡ್ತಾ ಇದ್ರೆ ತೊಂದರೆ ಕೊಡ್ತಾ ಇದ್ರೆ ಸರ್. ತಮ್ಮ ಮುಖಾಂತರನೇ ನಾವು ಬಯಸೋದು ಇಷ್ಟೇ, ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಪೌರ ಕಾರ್ಮಿಕರಿಗೆ ನ್ಯಾಯ ದೊರಕಬೇಕು. ನಾವು ಎಷ್ಟು ಕೇಳ್ಕೊಂಡ್ರೆ ನಮಗೆ ನಾವು ಸಾಯೋವರೆಗೂ ಇದೇ ಸ್ಥಿತಿ ಆಗ್ಬಿಟ್ಟೈತೆ, ನಮ್ಗೆ ಅನ್ಯಾಯ ಆಗ್ತೈತೆ, ಶೋಷಣೆ ಆಗ್ತೈತೆ. ಈ ದಲಿತ ಪೌರ ಕಾರ್ಮಿಕರಿಗೆ ಈ ನಗರಸಭೆ ಕಮಿಷನರ್ ಹೆಲ್ತ್ ಇನ್ಸ್ಪೆಕ್ಟರ್ ಅನ್ಯಾಯ ಆಗ್ತಾರೆ, ನಮ್ಗೆ ನ್ಯಾಯ ಕೊಡಿಸ್ಬೇಕು. ಇಲ್ಲದಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಘದವರ್ಗದಲ್ಲಿ ಇಡೀ ರಾಜ್ಯದಲ್ಲಿರೋ ಪೌರ ಕಾರ್ಮಿಕ 32 ಜಿಲ್ಲೆಯಲ್ಲಿರೋ ಪೌರ ಕಾರ್ಮಿಕರು ಏನು 36,000 ಜನ ಪೌರ ಕಾರ್ಮಿಕರಿದ್ದಾರೆ, ಅವ್ರ ಗಮನಕ್ಕೆ ತಂದು ನಾವು ದಯವಿ ಮಾಡಬೇಕು ಅಂತ ತೀರ್ಮಾನ.